ದಾರಿ ಅಂತೂ ಗೊತ್ತೇ ಆಗಲ್ಲ. ಹಿಂಗೆ ಹೋಗ್ಬೇಕು ಏನು ಕತೆನೋ. ನಾವು ಬಂದಿದ್ದು ಇಲ್ಲೇ ಬಂಡೆ ಯಾವ ರೇಂಜಿಗೆ ನಿಂತೈತೆ ಮತ್ತೆ ಹುಡುಕ್ಬೇಕಾ ಅಂತ ಫುಲ್ಲು ತಲೆ ಕೆಟ್ಟ ಹೋಗ್ಬಿಡ್ತು. ದೇವ್ರು ಸಿಕ್ದಂಗೆ ಸಿಕ್ಕಿದ್ರು ಲೋಕಲ್ಸ್ ಅವರು. ನೋಡೋಣ ನೆಕ್ಸ್ಟು ಇನ್ನು ಆ ಕಡೆ ಹೋಗ್ತೀನಿ ಡೈರೆಕ್ಷನಲ್ಲಿ. ನಾಗರಮಡಿ ಜಲಪಾತಕ್ಕೆ ಹೋಗ್ತಾ ಇದ್ದೀನಿ. ಮುಂದೆ ಏನಿರುತ್ತೆ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸುತ್ತಮುತ್ತ ಫುಲ್ಲು ಬೆಟ್ಟ ಗುಡ್ಡಗಳು, ಸೆಂಟ್ರಲ್ ನಡ್ಕೊಂಡು ಹೋಗ್ಬೇಕು. ಬೆಟ್ಟದ ಮೇಲೆ ಅಂತ ಇರೋದು ವಾಟರ್ ಫಾಲ್ಸು. ಸೀನ್ರಿ ಅಂತೂ ಸಖತ್ತಾಗಿರುತ್ತೆ, ಅದಕ್ಕೆ ಹೋಗ್ತಾ ಇದ್ದೀವಿ. 20 ಮಿನಿಟ್ಸು ವಾಕೇಬಲ್ ಡಿಸ್ಟೆನ್ಸಲ್ಲಿ ಇದೆಯಂತೆ ವಾಟರ್ ಫಾಲ್ಸ್ ಇದು. 20 ಮಿನಿಟ್ಸ್ ನಡ್ಕೊಂಡು ಹೋಗ್ತಾ ಇರಬೇಕು. ಮುಂದೆ ಹೇಗಿದೆ ಅಂತ ನೋಡಿ, ಈ ಥರ ಇದೆ. ವಾ, ಫೈನಲಿ ರೀಚ್ ಆಗ್ಬಿಟ್ಟಿವ್ರು. ಈ ದಾರಿ ಇದಲ್ಲ ಅಂದ್ಕೊಂಡು ಬಂದೇ ಬಿಟ್ವಿ. ಆಪಲ್ಲಿ ನಿಂತ್ಕೊಂಡಿದ್ದೀನಿ. ನೀವು ನೋಡಿರೋ ವಾಟರ್ ಫಾಲ್ಸ್ ಥರ ಇದೆಯಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕ್ತೀವಿ, ನೋಡೋಣ ಯಾರ್ಯಾರಿಗಿದು ವಾಟರ್ ಫಾಲ್ಸು ಅಂತ. ನೋಡೋಣ ನೆಕ್ಸ್ಟು ಇನ್ನು ಆ ಕಡೆ ಹೋಗ್ತೀನಿ ಡೈರೆಕ್ಷನಲ್ಲಿ, ಅಲ್ಲೇನಾದರೂ ಇರ್ಬೋದಾ ಅಂತ. ನನ್ನ ಪ್ರಕಾರ ಇದು 100% ಇದು ಅಲ್ವೇ ಅಲ್ಲ. ಅಲ್ಲಿ ಒಂದು 3-4 ಜನ ನಡ್ಕೊಂಡು ಹೋಗ್ತಾಯಿದ್ರು. ಇನ್ನು ಟಾಪ್ಗೆ ಹೋದರೆ ಅಲ್ಲಿದೆ ವ್ಯೂವು. ನಾವು ಇಲ್ಲೇ ಅಂದ್ಕೊಂಡು ಇಲ್ಲೇ ಬಂದುಬಿಟ್ಟಿದ್ದೀವಿ. ಅವ್ರನ್ನ ಕೇಳಿಕೊಂಡು ಹೋಗ್ತಾ ಇರ್ಬೇಕು ಇವಾಗ ಅಷ್ಟೇ. ಗುರು, ಯಾವ ರೂಟಲ್ಲಿ ಬೇಕಾದರೂ ರೋಡ್ನ ಕಣ್ಣಿಡ್ಕೊಂಡು ಹೋಗ್ಬಿಡ್ಬೋದು, ಆದರೆ ಕಾಡಲ್ಲಂತೂ ಕಣ್ಣಿಡ್ಕೊಂಡು ಹೋಗೋಕೆ ರೂಟ್ ಅಂತೂ ಆಗೋಲ್ಲ. ಕೇಳ್ಕೊಂಡೇ ಹೋಗಬೇಕು. ನಾವೇ ಕಣ್ಣಿಡ್ಕೊಂಡು ಹೋಗ್ತೀವಿ ಅಂದರೆ ಆಗದೇ ಇರೋ ಮಾತುಗಳು ಅವೆಲ್ಲ. ನೋಡ್ರಿ, ನಮ್ಮ ಥರ ಆಗ್ಬಿಡ್ತೀರ. ಆಮೇಲೆ ನಾವೇ ಹೋಗ್ತೀವಿ ನಾವೇ ಮಾಡ್ತೀವಿ ಅಂದರೆ ದಾರಿ ತಪ್ಪಿದ ಮಗ ಆಗ್ಬಿಡ್ತೀರಾ. ಹಿಂಗೆ ಹೋಗ್ಬೇಕು ಏನು ಕತೆನೋ. ನಾವು ಬಂದಿದ್ದು ಇಲ್ಲೇ ಗುರು. ಫೈನಲ್ಲಿ ನಡ್ಕೊಂಡು ಬಂದ್ವಿ. ಈ ದಾರಿಲಿ ನಡ್ಕೊಂಡು ಬರ್ತಾರೋದು 4ನೇ ಸತಿ ಇದು. ಹಾಂ, ಮೇಲೆ ಹೋಗ್ಬೇಕಾ? ಓ, ಅಲ್ಲಿ ಲಾಸ್ಟ್ಗೆ ಹೋಗಿದ್ವಲ್ಲ ಅದಕ್ಕಿಂತ ಮೇಲೆ ಹೋಗ್ಬೇಕಾ? ಹಾಂ, ಕಲ್ಲತ್ರ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ಯಾರೂ ಇರಲಿಲ್ಲ. ನಾವು ಇವಾಗ ಹೋಗಿದ್ವಲ್ಲ ಗುರು, ಆ ಕಲ್ಲಿಗಿಂತ ಮೇಲೆ ಹೋಗ್ಬೇಕಂತೆ. ಯಾರೋ ಲೋಕಲ್ಸ್ ಅವ್ರು ಹೋಗ್ತಾಯಿದ್ರು, ಅವನ್ನ ಕೇಳಿದ್ವಿ. ಈಗೇನು ಸ್ಪೀಡಾಗಿ ಹೋಗ್ತಾಯಿರೋ ನೋಡಿದ್ರು. ಯಪ್ಪ, ನಮಗಂತೂ ಹೋಗಂತೂ ಆಗಲ್ಲ. ಅವ್ರು ಹೇಳಿದ್ರು ನೀವು ಹೋಗಿದ್ದು ಕರೆಕ್ಟು, ಅಲ್ಲಿಂದ ಮೇಲೆ ಹತ್ತಬೇಕು ಅಂತ. ನಮ್ಮದು 2ನೇ ಸತಿ ಟ್ರಿಪ್ ಇದು. ಇದೇ ರೋಡಲ್ಲಿ ಬಂದ್ವಿ, ಮತ್ತೆ ಇದೇ ರೋಡಲ್ಲಿ ಹೋಗ್ತಾ ಇದ್ದೀವಿ. ಅಯ್ಯಪ್ಪ, ಫೈನಲಿ ನಾಗರಮಡಿ ವಾಟರ್ ಫಾಲ್ಸ್ ರೀಚ್ ಆಗಿಬಿಟ್ವಿ. ಎಲ್ಲ ಚಿಲ್ಲಾಗಿ ಎಂಜಾಯ್ ಮಾಡ್ತಾರೆ ನೋಡಿದ್ರು. ನಾವು ಹೋಗಿದ್ದಿದ್ದು ಇದರಿಂದ ಡೌನ್ಗೆ ಗುರು. ಫೈನಲಿ ಆ ಕಾಡಲ್ಲಿ 2 ರೌಂಡ್ ಹೊಡೆದ್ವಿ, ದಾರಿ ತಪ್ಪಿಟ್ಟಿದ್ವಿ, ಕೆಳಗಡೆ ಹೋಗ್ಬಿಟ್ಟಿದ್ವಿ ನಾವು. ಆದರೆ ಬರಬೇಕಾಗಿರೋದು ಮೇಲ್ಗಡೆ. ಆಮೇಲೆ ಲೋಕಲ್ಸ್ ಅವರು ಓಡಾಡ್ತಾಯಿದ್ರು, ಅವಾಗ ಅವ್ರು ಹೇಳಿದ್ರು ಅಲ್ಲಲ್ಲ ಮೇಲ್ಗಡೆ ಬನ್ನಿ, ನಾವು ಅಲ್ಲೇ ಹೋಗ್ತಾ ಇದ್ದೀವಿ ತೋರಿಸ್ತೀನಿ ಅಂತ. ಅವ್ರ ಜೊತೆನೇ ಬಂದ್ವಿ. ಫೈನಲಿ ರೀಚ್ ಆಗಿದ್ದೀವಿ ನಾಗರಮಡಿ ವಾಟರ್ ಫಾಲ್ಸ್ಗೆ. ತೋರಿಸ್ತೀನಿ ಹೆಂಗಿದೆ ಅಂತ. ಈ ವಾಟರ್ ಫಾಲ್ಸಲ್ಲಿ ಕಲ್ಲು ಬಂಡೆ ಮಧ್ಯದಲ್ಲಿ ಇದೆ ಗುರು. ಸೆಂಟ್ರಲ್ ನೀರು, ಆ ಕಡೆಯಿಂದ ನೀರು ಬರ್ತಾ ಇರೋದು. ಸೈಕಾಗಿದೆ, ಇದೆಲ್ಲೂ ನೋಡಿರಲಿಲ್ಲ ನಾನು. ತೋರಿಸ್ತೀನಿ ನೋಡಿ. ನೋಡು ಗುರು, ನಾವು ಬಂದಿದ್ದು ಆ ಕಡೆ ಮೇಲಿಂದ. ನಾವು ಫಸ್ಟ್ ಹೋಗಿದ್ದು ಲೊಕೇಶನ್ನು ಅಲ್ಲಿ ಡೌನು, ಅದರಲ್ಲಿ ಏನೂ ಇಲ್ಲ. ನನಗೆ ಗೊತ್ತಾಗೋಯ್ತು ಅದು ವಾಟರ್ ಫಾಲ್ಸ್ ಅಲ್ಲ ಅಂದ್ಬಿಟ್ಟು. ಗೂಗಲಲ್ಲಿ ನೋಡಿದ್ದೆ, ಹತ್ರ ಹೋಗಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಕಲ್ಲು ಕಾಣಿಸ್ತಾ ಇದೆಯಾ? ಕಲ್ಲು ಹೆಂಗೆ ನಿಂತಿದೆ ನೋಡಿ. ಅದು ಆ ಕಡೆಯಿಂದ ನೀರು ಬರ್ತಾ ಇರುತ್ತೆ, ಅದು ಮಸ್ತು. ಫೈನಲಿ ವಿ ರೀಚ್ ನಾಗರಮಡಿ ವಾಟರ್ ಫಾಲ್ಸ್. ಆ ನೀರು ಬಂದು ಇಲ್ಲಿ ಸ್ಟೋರ್ ಆಗಿಬಿಟ್ಟು ನಿಧಾನಕ್ಕೆ ಇಲ್ಲಿ ಬಂದು ಹಂಗೆ ಹೋಗುತ್ತೆ. ಆದರೆ ಇಲ್ಲಿ ಏನಂದರೆ
ಬಂಡೆ ಯಾವ ರೇಂಜಿಗೆ ನಿಂತೈತೆ ನೋಡು ಗುರು, ಅದೇ ನೋಡ್ಬಿಟ್ಟು ಗಾಬರಿ ಆಗಿದ್ದು ನಾನು. ಸಕ್ಕತ್ತಾಗಿದೆಯಲ್ಲ. ಇಲ್ಲಿ ಜಾಸ್ತಿ ಜನರು ಬರಲ್ಲ ಅಂತ ಅಂದ್ಕೊಂಡೆ, ಆದರೆ ನೋಡ್ರಿ ಎಷ್ಟು ಜನ ಅವರೇ, ಬೇಜಾನ್ ಜನ ಅವರೇ, ಬರ್ತಾನೆ ಅವ್ರು ಅವಾಗಿಂದ. ನೋಡಿ ಫುಲ್ ಫ್ಯಾಮಿಲಿಗಳೇ ಬರ್ತಾವ್ರೆ. ಲೊಕೇಶನ್ ಭಾರಿ ಆಗೈತೆ. ಅದೇ ಅಟ್ರಾಕ್ಷನ್ ಆಗಿರೋದು ಅಂದರೆ ಬಂಡೆ ಬಂದ್ಬಿಟ್ಟು ಮಧ್ಯದಲ್ಲಿ ನಿಂತಿದೆಯಲ್ಲ, ಅದೇ ಅಟ್ರಾಕ್ಷನ್ ಆಗಿರೋದು. ಇಷ್ಟ ಇದೆ ಒಂಥರ. ಆ ಬಂಡೆ ಅದು ಯಾವಾಗ ಬಿದೋಗುತ್ತೋ ಅಂತ. ಬಿದೋಗೋದು ಬೇಡ, ಹಿಂಗೆ ಇರಲಿ, ಚೆನ್ನಾಗಿದೆ. ನಾಗರಮಡಿಯ ವಾಟರ್ ಫಾಲ್ಸ್ ಟಾಪ್ ವ್ಯೂ ಹೀಗಿದೆ. ಈ ಬಂಡೆ ನಿಂತಿರೋದೇ ಆಶ್ಚರ್ಯ ಗುರು. ಏನು ಕೆಳಗಡೆ ಏನೂ ಸಪೋರ್ಟ್ ಇಲ್ಲ, ಆ ಕಡೆ ಈ ಕಡೆ ಸಪೋರ್ಟಲ್ಲಿ ನಿಂತಿರೋದು. ದಾರಿ ಅಂತೂ ಗೊತ್ತೇ ಆಗಲ್ಲ, ಹೆಂಗೋದ್ರೆ ಹೆಂಗೋ ಹೋಗ್ಬಿಡ್ತೀವಿ, ಮತ್ತೆ ದಾರಿಗಿರಿ ತಪ್ಪಿಬಿಡ್ತೀವಿ ಏನೋ. ನೋಡ್ರಿ ಅಪ್ಪ ಇಲ್ಲ. ಫೈನಲ್ಲಿ ನಾಗರಮಡಿ ವಾಟರ್ ಫಾಲ್ಸಿಂದ ಹೊರಗಡೆ ಬಂದ್ವಿ. 20 ಮಿನಿಟ್ಸ್ ಗುರು, ಡೀಪ್ ಫಾರೆಸ್ಟಲ್ಲಿ ಹೋಗಿರೋದು. ನೋಡ್ರಿ ಅಲ್ಲಿ ಹೇಗಿದೆ ಅಂತ. ನನಗಂತೂ ತಲೆ ಕೆಟ್ಟೋಗ್ಬಿಡ್ತು. ಅಲ್ಲಿ ವಾಟರ್ ಫಾಲ್ಸ್ ನೋಡಿದ್ನಲ್ಲ, ಇಲ್ಲಿ ಇಲ್ವಲ್ಲ ವಾಟರ್ ಫಾಲ್ಸು, ಇನ್ನೆಲ್ಲಿರ್ಬೋದು ಅಂತ ಮತ್ತೆ ಹುಡುಕ್ಬೇಕಾ ಅಂತ ಫುಲ್ಲು ತಲೆ ಕೆಟ್ಟೋಗ್ಬಿಡ್ತು. ದೇವ್ರು ಸಿಕ್ದಂಗೆ ಸಿಕ್ಕಿದ್ರು ಲೋಕಲ್ಸ್ ಅವರು. ಇವಾಗ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಅವಾಗೆ ಸಿಕ್ಕಿದ್ದು ನಾಗರಮಡಿ ವಾಟರ್ ಫಾಲ್ಸ್. ಗುರು, ಈ ನಾಗರಮಡಿ ವಾಟರ್ ಫಾಲ್ಸ್ ಇರೋದು ಕಾರವಾರಿಂದ 11 ಕಿಲೋಮೀಟರ್ ಆಗುತ್ತೆ ಕರೆಕ್ಟಾಗಿ. ಸಕ್ಕತ್ತಾಗಿದೆ ಮಾತ್ರ. ಯಾರಾದರೂ ಕಾರವಾರಕ್ಕೆ ಬಂದರೆ ವಿಸಿಟ್ ಮಾಡಿ ನಾಗರಮಡಿ ವಾಟರ್ ಫಾಲ್ಸ್ನ. ಸಕ್ಕತ್ತಾಗಿದೆ, ವಾಕೇಬಲ್ ಡಿಸ್ಟೆನ್ಸಲ್ಲಿ ಹೋಗ್ಬೋದು. ಮಸ್ತಾಗಿದೆ, ಅಲ್ಲಿಂದ ಟ್ರೆಕ್ಕಿಂಗ್ ಥರ ಒಳ್ಳೆ ಫೀಲ್ ಇರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್ ಫ್ರಮ್ ಕಾರವಾರ್.